ಕಾಪಾಡಿದ್ರಲ್ಲ, ಈ ನಿಮ್ಮ ಉಪಕಾರವನ್ನು ನಾನು ಹೇಗೆ ಸರಿ, ಅಂತ ದೊಡ್ಡತೆಗೆ ನಾನು ನನ್ನ ಡ್ಯೂಟಿಯನ್ನು ಮಾಡ್ತೇನೆ ಅಷ್ಟೇ. ಎಲ್ಲಿ ಅನ್ಯಾಯ ಅಧರ್ಮ ಅಡಗಿರುತ್ತದೋ ಅಲ್ಲಿ ಪ್ರದೀಪ ಇರುತ್ತಾನೆ. ನಡೆಯಿರಿ, ನಿನ್ನನ್ನು ನಾನು ಮನೆಯವರೆಗೂ ಬಿಟ್ಟು ಬರುತ್ತೇನೆ. ದೀಪ, ಇದೇನಮ್ಮ ನಿನ್ನ ಕಣ್ಣಂಚಲ್ಲಿ ನೀರು? ಏನಾಯ್ತು? ಅಲ್ಲ, ಏನಾಯ್ತಮ್ಮ, ಏನಾಯ್ತು? ಅಣ್ಣ, ನಾನು ಕಾಡಿಗೆ ಅಂತ ಸುತ್ತಾಡೋದಕ್ಕೆ ಹೋಗಿದೆ. ಆದ್ರೆ ಒಬ್ಬ ಕಾಮುಕ ಬಂದು ನನ್ನ ಶೀಲ ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಸಮಯಕ್ಕೆ ಸರಿಯಾಗಿ ದೇವರು ಹಾಗೆ ಬಂದು ಇವರು ನನ್ನ ಮಾನವನ್ನೇ ಕಾಪಾಡಿದ್ರು. ನನ್ನ ತಂಗಿಯ ಮಾನ ಪ್ರಾಣ ಕಾಪಾಡಿದ ದೇವರ ಸರ್ ನೀವು, ದೇವರು. ಅಂತ ದೊಡ್ಡತೆಗೆ ನಾನು ನನ್ನ ಡ್ಯೂಟಿಯನ್ನು ಮಾಡಿದ್ದೇನೆ ಅಷ್ಟೇ. ಈ ತರ ಒಂಟೆಯಾಗಿ ನಿಮ್ಮ ತಂಗಿಯನ್ನು ಬಿಡಬಾರದು. ನೋಡಮ್ಮ ದೀಪ, ಹೀಗೆ ಒಂಟಿಯಾಗಿ ತಿರುಗಾಡಿದ್ರೆ ನೀಚ ಕಾಮುಕರ ಕಣ್ಣು ನಿನ್ನ ಮೇಲೆ ಬೀಳುತ್ತೆ ಅಂತ ಎಷ್ಟೋ ಸಾರಿ ಹೇಳಿದರೂ ನೀನು ನನ್ನ ಮಾತನ್ನು ಕೇಳಲೇ ಇಲ್ಲ. ಆದ್ರೆ ಇವರು ಸರಿಯಾದ ಸಮಯಕ್ಕೆ ಬರದೇ ಇದ್ರೆ ನಿನ್ನ ಪರಿಸ್ಥಿತಿ ಈಗ ಏನಾಗುತ್ತಿತ್ತು ಎಂದು ವಿಚಾರಿಸಿದೀಯಾ? ಆಯ್ತು ಅಣ್ಣ, ಇನ್ನು ಮುಂದೆ ನೀವೇನ್ ಹೇಳಿದ್ರು ಅದನ್ನೇ ನಾನು ಕೇಳ್ತೀನಿ. ಹಾಗಾದ್ರೆ ನನ್ನ ಸ್ನೇಹಿತನ ಮಗ ವಿಶ್ವನಾಥ್ನವರು ಬಡವರಾದರೂ ಗುಣದಲ್ಲಿ ಒಳ್ಳೆಯವರು. ಅವರಿಗೂ ನಿನಗೂ ಒಳ್ಳೆಯ ಜೋಡಿ. ಯಾಕೆ ಒಳ್ಳೆಯ ಮಂತ್ರಕ್ಕೆ ಮದುವೆ ಮಾಡಿಕೊಡಲು ಕೊಡಬಾರದೆ? ಅಂತ ದೊಡ್ಡ ಶ್ರೀಮಂತರ ಜೊತೆ ಸಂಬಂಧ ಬೆಳೆಸುವ ಯೋಗ್ಯತೆ ಏನಿದೆ ಸರ್? ಶ್ರೀಮಂತಕ್ಕೆ ಬಡತನ ಎಂಬುದು ಮಧ್ಯಾಹ್ನದ ಬಿಸಿಲಿದ್ದ ಹಾಗೆ. ಇರಲಿ, ನೀವು ನಿಮ್ಮ ತಂಗಿಯನ್ನು ಕರ್ಪೂರದ ಗೊಂಬೆ ತರ ಇದ್ದಾಳೆ, ಅವಳನ್ನು ಒಳ್ಳೆಯ ಮಂತ್ರಕ್ಕೆ ಏಕೆ ಮದುವೆ ಮಾಡಿ ಕೊಡಬಾರದು? ಸರ್, ನೀವು ಹೇಳುತ್ತಿರುವುದು ದ್ವಾಪರ ಯುಗ, ಈಗ ನಡೆಯುತ್ತಿರುವುದು ಈ ಕಲಿಯುಗ. ಈ ಕಲಿಯುಗದಲ್ಲಿ ಸಂಬಂಧಿಕೆ ಬೆಳೆಸಬೇಕಾದ್ರೆ ಮೊದಲು ವರದಕ್ಷಿಣೆ ಕೇಳ್ತಾರೆ. ಅವರು ಕೇಳುವ ವರದಕ್ಷಿಣೆ ನಾನು ಕೊಡುವ ಬಿಡಿಗಾಚಿಗೆ ಸಂಬಂಧ ಹೇಗೆ ಸಾಧ್ಯ? ಸಂಬಂಧ ಒಂದಾಗುತ್ತದೆ, ಆದರೆ ನೀವು ಒಪ್ಪಿದರೆ ಮಾತ್ರ. ಸರ್, ನನ್ನ ತಂಗಿಯ ಬಾಳು ಸುಖಕರವಾಗಿತ್ತೆ ಅಂದ್ರೆ ನಾನು ಖಂಡಿತ ಒಪ್ಕೋತೀನಿ. ಹೇಳ್ತಾರೆ ಅದೇನಂತ? ನೀವು ಒಪ್ಪಿದರೆ ನಿಮ್ಮ ತಂಗಿಯನ್ನು ನಾನು ಮದುವೆಯಾಗುತ್ತೇನೆ. ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ನಾವು ಬಡವರು, ನೀವು ಶ್ರೀಮಂತರು. ಶ್ರೀಮಂತರಾದರೆ ಏನಾಯ್ತು? ನಮ್ಮ ಮೈಯಲ್ಲಿ ಇರುವುದು ರಕ್ತ, ನಿಮ್ಮ ಮೈಯಲ್ಲಿ ಇರುವುದು ಒಂದೇ ರಕ್ತ, ತಿನ್ನುವ ಅನ್ನವೂ ಒಂದೇ. ಈ ಬಡತನ ಶ್ರೀಮಂತ ಅನ್ನುವುದು ಭೇದ ಭಾವ ಏಕೆ? ನೀವು ಒಪ್ಪಿದರೆ ಸಾಕು, ನಾನು ನಿಮ್ಮ ತಂಗಿಯನ್ನು ಮದುವೆಯಾಗ್ತೇನೆ. ಒಪ್ಪಿಗೆ ಇದೆ ಸರ್. ಹಾ ತಂಗಿ ದೀಪ, ಇವರನ್ನು ಸಾಹೇಬ್ರನ್ನು ಮನೆಗೆ ಕರೆದುಕೊಂಡು ಹೋಗು. ನಾನು ತೋಟಕ್ಕೆ ಹೋಗಿ ಬರ್ತೀನಿ. ದೀಪ, ಪ್ರೀತಿ ವಾಸನೆ ತುಂಬಿರುವ ನಿನ್ನಂತ ಹೆಣ್ಣನ್ನು ಮದುವೆ ಆಗುವುದು ನನ್ನ ಭಾಗ್ಯದ ಸರಿ. ಪುಣ್ಯವಂತರ ಕೈ ಹಿಡಬೇಕಾದ್ರೆ ನಾನು ಕೂಡ ಅದೃಷ್ಟ ಮಾಡಿದೆ. ಮಾತಾಡ್ತಾ ಹೋಗಿ ದೀಪ, ಇದೇ ಈ ಸಂತೋಷದ ಸಮಯದಲ್ಲಿ ಒಂದು ಹಾಡಬಾರದೇ ನನ್ನ ರಾಣಿಯಾಗಿ? ಹಾಗೆ ನಿಮ್ಮ
ಧನಿಯಂತೆ ವರ್ಷದ ಶರದಂತೆ ಧರಣಿಯ ಹಸಿರಂತೆ ಪ್ರೇಮವು